ಸಾರ ಗುರುಗಳ ಕರುಣದಿಂದ ಆಪನಿದು ಕೇಳುವೆ, ಪರಮ ಭಗವದ್ ಭಕ್ತರಿದನಾದರೆ ಕೇಳುವುದು. ನಾಲ್ಕಾಯ್ತಲ್ಲ ಅರ್ಥ ಹೇಳಿದ್ದಾಯ್ತು, ಮೂರು ಬರೆಸಿದ್ದಾಯ್ತು, ಮೂರು ಹೇಳಿ ಬರೆಸಿದ್ದಾಯ್ತು, ನಾಲ್ಕು ಅರ್ಥ ಹೇಳಿದ್ದಾಯ್ತು ನಿನ್ನೆ. ಈ ಶರೀರ ಚತುಷ್ಟಯಗಳು ಕೋಶ ಧಾತುಗ ಭಾರತಿಪ ಪ್ರಾಣೇಶ ಇಪ್ಪತ್ತೊಂದು ಸಾವಿರದ ಆರು ನೂರೆನಿಪ ಶ್ವಾಸರೂಪಕ ಹಂಸಭಾಸ್ಕರ ಭೇಷರೊಳಗಿದ್ದವರ ಕೈವಿಡಿದು ಈ ಸರೋಜ ಭವಾಂಡದೊಳು ಸರ್ವತ್ರ ತುಂಬಿಹನು. ಇಲ್ಲಿ ಸ್ವರೂಪ ದೇಹ, ಲಿಂಗ ದೇಹ, ಅನಿರುದ್ಧ ದೇಹ, ಸ್ಥೂಲ ದೇಹ ಅಂತ ನಾಲ್ಕು ದೇಹಗಳಿದ್ದರೆ, ಈ ನಾಲ್ಕು ದೇಹಗಳಲ್ಲಿ ಅದರಲ್ಲಿ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಅಂತ ಐದು ಕೋಶಗಳಲ್ಲಿ ಭಗವಂತ ಅಷ್ಟರತ್ವಕ್ಕೆ ಚರ್ಮಾರಿ ಏಳು ಧಾತುಗಳಲ್ಲಿ ಎಷ್ಟು ಭಗವಂತನ ರೂಪ ಇದೆ ಅಂದರೆ ಇಪ್ಪತ್ತೊಂದು ಸಾವಿರದ ಇಷ್ಟು ಧಾತುಗಳಲ್ಲಿ ಇಪ್ಪತ್ತೊಂದು ಸಾವಿರದ ಆರು ನೂರು ಶ್ವಾಸ ಜಪವನ್ನ ಪ್ರಾಣದೇವರು ಮಾಡುತ್ತಾರೆ. ಆ ಪ್ರಾಣದೇವರೊಳಗೆ ಭಗವಂತ ವಿಶೇಷವಾಗಿ ಮಾಡುತ್ತಾರೆ. ಅಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಈ ಶರೀರ ಚತುಷ್ಟಯಗಳು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲಾ ಶರೀರಗಳಲ್ಲಿ ವಾಯುದೇವರು ಏಕಕಾಲದಲ್ಲಿ ಇಪ್ಪತ್ತೊಂದು ಸಾವಿರದ ಆರುನೂರು ಮಾಡಿಸ್ತಾ ಇದ್ದಾರೆ. ಹೇಗೆ ನಿಮಗೆ ಎಕ್ಸಾಂಪಲ್ ಕೊಡಬೇಕಾದ್ರೆ, ಈ ಕಬ್ಬಿಣದ ಕೆಲಸ ಮಾಡ್ತಾ ಇರ್ತಾರೆ, ಕಬ್ಬಿಣದ ಕೆಲಸ ಅವರು ಹೀಗೆ ಅಂತ ಇದ್ರೆ ಒಂದು ಅದು ತಿಪ್ಪಿ ಅಂತಾರಲ್ಲ, ಅದು ಚೆನ್ನಾಗಿ ಹೀಗೆ ಹೀಗೆ ಅಂತ ಇರುತ್ತೆ. ಅದು ಒಂದಿಟ್ಟರು ಅಂಬತ್ತೆ, ನಾಲ್ಕಿಟ್ಟರು ಒಂದೇ ಸಲ ಅಂದ್ರೂ ನಾಲ್ಕರಲ್ಲೂ ಬರ್ತಾ ಇದೆ. ಅದು ನಾಲ್ಕು ಕನೆಕ್ಟ್ ಮಾಡಿದರೆ ಅರ್ಥ ಆಗಿಲ್ವಾ? ನಾಲ್ಕರಲ್ಲೂ ಕೂಡ ಶ್ವಾಸ ಕಾರ್ಯ ನಡೀತಾನೆ ಇರುತ್ತೆ. ಮಾಡಿಸೋದೆಷ್ಟು ಸಲ? ಒಂದೇ ಸಲ ಇವರು ಅಂದ್ರೆ ನಾಲ್ಕರಲ್ಲೂ ನಡೀತಾನೆ ಇರುತ್ತೆ ಶ್ವಾಸ ಕಾರ್ಯ. ಇವರು ಎಷ್ಟು ಸಲ ಮಾಡಿಸಿದ್ರು? ಇಪ್ಪತ್ತೊಂದು ಸಾವಿರದ ಆರುನೂರು. ಅದೆಷ್ಟು ನಡೀತಾ ಇದೆ? ನಾಲ್ಕು ಶರೀರಗಳಲ್ಲೂ ನಡೀತಾ ಇದೆ. ನಾನು ಹೇಳೋದಿಷ್ಟೇ, ಎಲ್ಲಾದರಲ್ಲಿ ಏಕಕಾಲದಲ್ಲಿ ನಡೆಯುವಾಗ ಒಂದೊಂದು ಶರೀರ ಪ್ರತ್ಯೇಕ ಪ್ರತ್ಯೇಕದಲ್ಲಿ ಅದರಲ್ಲಿ ಇಪ್ಪತ್ತೊಂದು ಸಾವಿರ ಆಗಿದೆ. ಹ್ಯಾ ಕೌಂಟ್ ಬ್ಯಾಕ್ ಮಾಡಿದ್ರೆ ಇರಲಿ ಅಮ್ಮ, ನಾನು ಹೇಳೋದಿಷ್ಟೇ. ನಾನು ಹೇಳೋದಿಷ್ಟು ನಿಮ್ಗೆ ಅರ್ಥ ಆಗಿಲ್ಲ. ಇಪ್ಪತ್ತೊಂದು ಸಾವಿರ ಆರುನೂರೇ ಮಾಡ್ತಾ ಇದ್ದಾರೆ. ಅದು ಎಲ್ಲಾ ಕಡೆ ಹಾಗೆ ಬರ್ತಾ ಇದೆ, ಇಪ್ಪತ್ತೊಂದು ಸಾವಿರ ಎಲ್ಲಾ ಕಡೆ ಬರ್ತಾ ಇದೆ. ಹಾಗಂತ ಇಲ್ಲಿ ಒಂದು ಇಪ್ಪತ್ತೊಂದು ಸಾವಿರ ಈ ಸಪರೇಟ್ ಆಗಿ ಮಾಡ್ತೀವಿ, ಸಪರೇಟ್ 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 ಅಂತ ಈ ತರ ಇಲ್ಲ. ಏಕಕಾಲದಲ್ಲಿ ಸರ್ವತ್ರ ಮಾಡಿಸ್ತಾ ಇದ್ದಾರೆ. ಹೌದು, ಎಲ್ಲಾ ಕಡೆ ಇದ್ದು ಏಕಕಾಲದಲ್ಲಿ ವಾಯುದೇವರೊಬ್ಬರೇ ಮಾಡಿಸ್ತಾ ಇದ್ದಾರೆ. ಅವರು ಬೇರೆ ಬೇರೆ ಅಲ್ಲ, ಅವರೊಬ್ಬರೇ ಬೇರೆ ಬೇರೆ ದೇಹಗಳಲ್ಲಿ ಬೇರೆ ಬೇರೆ ಅವರು ಆ ರೂಪಗಳಿಂದ ಮಾಡ್ತಾ ಇದಾರೋ ಅಥವಾ ಬರೀ ಎಲ್ಲಿ ಈಗ ಹೊರಗಡೆ ಈಗ ಮುಖ್ಯ ಪ್ರಾಣ ಅಂತ ವಾಯುದೇವರು ಒಬ್ಬರೇ ಮಾಡ್ತಾ ಇದ್ದಾರೆ. ನಾಲ್ಕು ರೂಪಗಳಿಂದ ಮಾಡಿದ್ರು ಕೂಡ ಅವರೊಬ್ಬರೇನಾ ಬೇರೆ ಬೇರೆನಾ? ಅಲ್ಲ, ಒಬ್ಬರೇ ಈಗ ದೇವರು ಒಬ್ಬನೇ ಆದ್ರೂ ಬೇರೆ ಬೇರೆ ಕಡೆ ಬೇರೆ ಬೇರೆ ಕೆಲಸ ಆತರ
ವಾಯುದೇವರು ಬೇರೆ ಬೇರೆ ಶರೀರಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ. ಹಾಗಾದ್ರೆ ನೀವು ನಿತ್ಯ ಎಷ್ಟು ಸಮರ್ಪಣೆ ಮಾಡಬೇಕು ದೇವರಿಗೆ? ಶ್ವಾಸ ಮಂತ್ರ ಜಪ ಸ್ವಾಮಿ ಅಲ್ಲಮ್ಮ. ಆನೇಕ ಮಂಜರಿಯಲ್ಲಿ ಶಾಸ್ತ್ರದಲ್ಲಿ ಎಷ್ಟಯ್ಯ ಅಂತ ಹೇಳಿದರೆ ರಾಯರು ಪಾದ ಸಂಕಲ್ಪ ಗದ್ದದಲ್ಲಿ ಎಲ್ಲಾ ಕಡೆ ಹೇಳೋದೆಷ್ಟು? ಎಲ್ಲರೂ ಕೂಡ 21,600 ಅಂತ ಹೇಳ್ತಾರೆ. ಹೌದಾ? 21,600 ನಾವು ಸಮರ್ಪಣೆ ಮಾಡ್ತಾ ಇದೀವಿ. ಅದು ನಾವು ಮಾಡ್ತಾ ಇದೀವಾ? ಇಲ್ಲ, ನಾವು ಮಾಡ್ತಾ ಇಲ್ಲ, ವಾಯುದೇವರು ಮಾಡಿಸ್ತಾ ಇದ್ದಾರೆ. ಹಾಗಾದ್ರೆ ವಾಯುದೇವರು ಸ್ವರೂಪ ದೇಹದಲ್ಲೂ ಮಾಡಿಸ್ತಿದ್ದಾರೆ, ಇಲ್ಲೂ ಮಾಡಿಸ್ತಿದ್ದಾರೆ, ಅಲ್ಲೂ ಮಾಡಿಸ್ತಾರೆ. 21,600 ಹೇಳಿ ಅಷ್ಟನ್ನ ಕೃಷ್ಣಾರ್ಪಣೆ ಬಿಡಬೇಕಾಗಿತ್ತು, ನಾವು ಬಿಡ್ತಾ ಇಲ್ಲ. 21,600 ಅಂಶಗಳಂತದೇವ ಮಾತ್ರ ಕೃಷ್ಣಾರ್ಪಣೆ ಬಿಡ್ತಾ ಇದ್ದೀವಿ ನಾವು. ಯಾಕೆ ಅಂದ್ರೆ ಇಷ್ಟೇ ಏಕಕಾಲದಲ್ಲಿ ಒಂದೇ ವ್ಯಕ್ತಿ 4 ರೂಪಗಳಿಂದ ಮಾಡಿಸಿದ್ರು ಕೂಡ ಎಷ್ಟು ಕೌಂಟು ನಮಗೆ? 21,600 ತಗೊಳ್ತೀರಾ? ಅಲ್ಲಿ 21,600, ಇಲ್ಲೊಂದು 600, ಅಲ್ಲಿ ತಗೊಳ್ತೀರಾ? ತಗೊಂಡಾದ್ರೆ ಅದನ್ನ 8 ದೇವರಿಗೆ ಸಮರ್ಪಣೆ ನಿತ್ಯ ಸಮರ್ಪಣೆ ಮಾಡ್ತಾ ಇದ್ದೀರಾ? ಇಲ್ಲಲ್ಲ. ಎಲ್ಲಾ ಕಡೆ ಏಕಕಾಲದಲ್ಲಿ ಮಾಡಿದಾಗ ಮೇಲ್ನೋಟಕ್ಕೆ ಇಷ್ಟು 80 ಏನು ವಿಶೇಷವಾಗಿರತಕ್ಕಂತ ಬರುತ್ತೆ. ಆದರೆ ನಾವು ಸಮರ್ಪಣೆ ಮಾಡಬೇಕಾದದ್ದೆಷ್ಟು ಆ ಲೆಕ್ಕ ತಗೊಂಡು ದಾಸರ ಹೇಳ್ತಾರೆ. ಅಪ್ಪ ಇಷ್ಟು ಎಲ್ಲಾ ಶರೀರದಲ್ಲಿ ವಾಯುದೇವರು ಎಷ್ಟು ಮಾಡಿಸಿದ್ರು? 21,600 ಅಷ್ಟನ್ನ ಮಾಡಿಸಿದ್ರು. ಇಲ್ಲಿ ಹೇಗಾಗ್ತಾ ಇದೆ? 21,600 ಪ್ರತ್ಯೇಕ ಪ್ರತ್ಯೇಕ ಅಂದ್ರೆ ಒಂದು ಸ್ಪಷ್ಟವಾಗಿ ಒಂದು ಕಡೆ ಮಾಡಿಸಿದರೆ ಇನ್ನೊಂದು ಕಡೆ ಸ್ಪಂದನೆ ಬರ್ತಾ ಇದೆ. ಆ ಸ್ಪಂದನೆ ಎಲ್ಲಾ ಕಡೆ ಬರ್ತಾ ಇದೆ. ಎಲ್ಲಾ ಕಡೆ ಕೂಡ ವಾಯುದೇವರು ಅದು ಮಾಡಿಸ್ತಾ ಇದ್ದಾರೆ. ಮಾಡಿಸ್ತಾ ಇದ್ರೂ ಕೂಡ ಒಂದು ಸ್ವರೂಪ ದೇಹ ನಮ್ಮದೇ, ನಮ್ಮದಲ್ಲದ ಸ್ಥೂಲ ದೇಹದ್ದೇ ಅರ್ಪಣೆ ಮಾಡ್ತಾ ಇದ್ವಿ. ಸ್ವರೂಪ ದೇಹದ ಮಾಡಬೇಕಾ ಇಲ್ವಾ? ಮತ್ತೆ ಯಾಕೆ ಮಾಡ್ತಾ ಇಲ್ಲ? ಎಲ್ಲರೂ ಕೂಡ ಜ್ಞಾನಿಗಳು ಕೂಡ ಬೆಳಿಗ್ಗೆದ್ದು ಕೃಷ್ಣ 21,600 ಶ್ವಾಸ ಮಂತ್ರ ಜಪವೇ ವಾಯುದೇವರು ಮಾಡಿಸಿದ್ದಾರೆ, ಅದು ನಿನಗರ್ಪಿತ ಅಂತ ಕೊಡ್ತಾ ಇದ್ದಾರೆ. ಅರ್ಥ ಅಲ್ಲಲ್ಲಿ ಹಾಗಿದ್ರೂ ಕೂಡ ಏಕಕಾಲದಲ್ಲಿ 21,600 ಮಾಡಿಸಿದ್ದರಿಂದ ಲೆಕ್ಕ ತಗೊಳ್ಬೇಕಾಗಿದ್ದೆಷ್ಟು ಅಂದ್ರೆ ಅಷ್ಟೇ. ಹಾ ಹೇಳ್ತಾರೆ, ಹೌದು ಹೀಗೆ ಮಾಡಿಸಿದಾಗ 4 ಶರೀರದಲ್ಲಿ ಏಕಕಾಲ ಮಾಡಿಸಿದಾಗ 84,000 ಈ ತರ ಬರುತ್ತಪ್ಪ ಅಂತ ಲೆಕ್ಕ ಹೇಳ್ತಾರೆ. ಆದರೆ ಅರ್ಪಣೆ ಮಾಡುವ ಕ್ರಮ ಏನಿದೆ ಆ ಪ್ರಕಾರ ನಾವು ವಿಶೇಷವಾಗಿ ಚಿಂತನೆ ಮಾಡಬೇಕು. ಖಂಡಿತ 4 ಶರೀರದಲ್ಲೂ ಉಸಿರಾಟ ನಡೀತಾ ಇದೆ, ಉಸಿರಾಟ ನಡೀತಾ ಇದೆ. ಈ ತರ ವಾಯು ಪ್ರವೇಶ ಅಲ್ಲಿಲ್ಲ, ಈ ತರ ವಾಯು ಪ್ರವೇಶ ಅಲ್ಲಿಲ್ಲ. ಅಲ್ಲೆಲ್ಲ ಬೇರೆ ರೀತಿಯಾದದ್ದೇ ಉಸಿರಾಟ ನಡೀತಾ ಇರುತ್ತೆ. ಅಲ್ಲಿ ಅದೆಲ್ಲ ರಹಸ್ಯಗಳು, ಉಸಿರಾಟ ಅಂತೂ ಅರ್ಥ ಆಗಿದೆ. ಹೆಚ್ಚಿಗೆ ತಲೆ ಕೆಡಿಸ್ಕೊಂಬುದು ಬೇಡ ಎಂಬುದೊಳಗೆ ತಾತ್ಪರ್ಯ ಆಗ್ತಾ ಇದೆ. ಶ್ರೀಕೃಷ್ಣ ಅರ್ಪಣ ಈ ಶರೀರ ಚತುಷ್ಟಯದೊಡು ಕೋಶ ಧಾತುಗ ಭಾರತಿಪ ಪ್ರಾಣೇಶ 21,600 ಶ್ವಾಸ ರೂಪಕ ಅಂದ್ರೆ ಮಂತ್ರವನ್ನು ಜಪ ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಶ್ವಾಸರೂಪಕ ಹಂಸ ಅಂದ್ರು, ಹಂಸ ಮಂತ್ರವನ್ನು ಜಪ ಮಾಡ್ತಾ ಇದ್ದಾರೆ. ಭಾಸ್ಕರ ಭೇಷರೊಳಗಿದ್ದವರ ಅಂದ್ರೆ ಬಲಮೂಗಿನಲ್ಲಿ ಸೂರ್ಯ, ಎಡಮೂಗಿನಲ್ಲಿ ಚಂದ್ರ, ಈ ಇಬ್ಬರ ಮೂಲಕ ಮಾಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಭೇಷ ಭಾಸ್ಕರ ಭೇಷರೊಳಗಿದ್ದು ಅವರ ಕೈ ಬೀಳಿದು, ಅವರ ವಿಶೇಷವಾಗಿ ಅವರ ಮೂಲಕ ಈ ಸರೋಜ ಭವಾಂಡದಳು ಸರ್ವತ್ರ ತುಂಬಿವನು ಅಂದರೆ ಎಲ್ಲೆಲ್ಲಿ ವಾಯುದೇವರು ವಿಶೇಷ ಎಲ್ಲ ಕಡೆ ವ್ಯಾಪ್ತರಾಗಿ ಭಗವಂತ ಅವರಿದ್ದ ಕಡೆ ಎಲ್ಲ ಕಡೆ ವ್ಯಾಪ್ತರಾಗಿ ಬರ್ತಾ ಇದ್ದಾರೆ. ಚಿಂತನೆ ಮಾಡಬೇಕಾದ ಕ್ರಮ ಏನು ಅಂದರೆ ಹಂಸ ನಾಮಕ ಪರಮಾತ್ಮ ವಾಯುದೇವರು ಇಬ್ಬರು ಕೂಡ ಶ್ವಾಸ ಪ್ರವರ್ತಕರಾಗಿದ್ದಾರೆ ಎಂಬುದು ಷಟ್ಪ್ರಶ್ನೋಪನಿಷತ್ತಿನಲ್ಲಿ ಬರತಕ್ಕಂತಹ ವಿಚಾರ. ಅದನ್ನೇ ವಿವರಣೆ ಮಾಡುತ್ತಾ ಇದ್ದಾರೆ. ಯಾರಾದರೆ 21,600 ಶ್ವಾಸಮಂತ್ರ ಜಪ ವಾಯುದೇವರು ನಮ್ಮಲ್ಲಿದ್ದುಕೊಂಡು ಮಾಡಿ ಮಾಡಿಸ್ತಾ ಇದ್ದಾರೆ ಎಂಬುದನ್ನ ಯಾರಿಗೆ ಸದಾ ನೆನಪಿರುತ್ತೋ, ಅದನ್ನ ಸ್ಮರಣೆ ಆದರೂ ಮಾಡುತ್ತಾರೋ ಅವರಿಗೆ ಅಹೋರಾತ್ರಿ ಹಗಲು ರಾತ್ರಿ ಅಖಂಡ ಧ್ಯಾನ ಮಾಡಿದ ಫಲ ಬರುತ್ತೆ.
ಎಂಬುದನ್ನು ಷೋಡಶಿಯಲ್ಲಿ ಚೆನ್ನಾಗಿ ತಿಳಿಸಿದೆ. ಪ್ರಾಣ ವ್ಯಾಪಾರ ಪ್ರಕರಣಗಳು ಸೂರ್ಯಚಂದ್ರ ಇದಲ್ಲ ಅಲ್ಲ ಎಲ್ಲಿ ಸೇರಿಸ್ಕೋಬೇಕು? ಷೋಡಶಿ ಅಲ್ಲ, ಇಲ್ಲ ಅಲ್ಲಿ ಹೇಳಿಲ್ಲ, ಅಲ್ಲಿ ಶ್ವಾಸ ಕಾರ್ಯ ಮಾಡುತ್ತಾರೆ ಅಂತ ಆ ವಿಷಯ ಅವರು ಹೇಳಿದರು. ಇಲ್ಲಿ ವಿಶೇಷ ಇವರು ಹೇಳಿದರು, ಸೇರಿಸ್ಕೋಬಹುದು. ಒಂದು ಅಲ್ಲಿ ಯಾವ ವಿಶೇಷಗಳು ಅವರು ಹೇಳಿಲ್ಲ ಅವರೆಲ್ಲ ಇಲ್ಲಿ ಹೇಳ್ತಾ ಇರ್ತಾರೆ, ಇಲ್ಲಿ ಯಾವ ವಿಶೇಷಗಳು ಇವರು ಹೇಳಿಲ್ಲ ಅದನ್ನು ಅವರು ಹೇಳ್ತಾ ಇರ್ತಾರೆ, ಎರಡನ್ನ ಸೇರಿಸ್ಕೊಂಡು ಕರೆಯುವ ಏನ ಮಾಡ್ತಾರೆ. ಹಂಸ ಭಗವಂತ, ಭಗವಂತ ಹಂಸ, ಅಹಂ ಸಹ ನಾನವನ ದಾಹ ಪ್ರತಿಬಿಂಬ. ಹಂಸ ಸಹ ಅಹಂ, ಸಹ ಅಂದ್ರೆ ನಾನು ಅವನು, ಅವನು ಅಂದ್ರೆ ಅವನೇ ಅಲ್ಲ, ನಾನು ಅವನು ಅಂದ್ರೆ ಯಾರು ಅಂದ್ರೆ ಅವನ ಪ್ರತಿಬಿಂಬ ಅಥವಾ ಅವನ ದಾಹನಾಗಿದೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ ಇಲ್ಲಿ, ಭಾಸ್ಕರ ಭೇಷರೊಳಗಿದ್ದು ಅವರ ಕೈ ಹಿಡಿದು ಈ ಸರೋಜ ಭವಾಂಡದೊಡು ಸರ್ವತ್ರ ತುಂಬಿಹನು ಅಂದ್ರೆ ಅರ್ಥ ಏನು ಅಂದ್ರೆ, ಬಲಮೂಗಿನಲ್ಲಿ ಸೂರ್ಯ, ಇಲ್ಲಿ ಎಡಮೂಗಿನಲ್ಲಿ ಚಂದ್ರ ಇದ್ದರೆ ಅವರ ಮೂಲಕ ಶ್ವಾಸ ಕಾರ್ಯ ಮಾಡಿಸೋದು ಮಾತ್ರ ಅಲ್ಲ, ಷಟ್ಪ್ರಶ್ನೋಪನಿಷತ್ತಲ್ಲಿ ಹೇಳ್ತಾರೆ ಪ್ರಭಾಸ್ಮಿ ಶಶಿ ಸೂರ್ಯ ಯೋ, ಸೂರ್ಯ ಚಂದ್ರರ ಪ್ರಭೆ ಏನಿದೆ ಅದರೊಳಗೆ ವಾಯುದೇವರು ಹಂಸನಾಮಕ ಭಗವಂತ ಇದ್ದುಕೊಂಡು ಶುದ್ಧವಾಗಿರುವಂತೆ ಮಾಡಿ ಆ ಬೆಳಕಿನಿಂದ ಜಗತ್ತನ್ನು ಬೆಳಗ್ತಾ ಇದ್ದಾರೆ. ಆದ್ದರಿಂದ ಈ ನಮ್ಮ ವಿಶೇಷವಾಗಿ ಮೂಗಿನಲ್ಲಿರುವ ಸೂರ್ಯ ಚಂದ್ರರಲ್ಲಿರುವ ಭಗವದ್ ರೂಪಗಳೇ ಸೂರ್ಯ ಚಂದ್ರರಲ್ಲೂ ಹೊರಗೂ ಇದ್ದು ಅವರ ಕಿರಣಗಳಲ್ಲಿ ಬೆಳಕಿನಲ್ಲಿ ತಾವಿದ್ದುಕೊಂಡು ಜಗತ್ತನ್ನು ಬೆಳಗ್ತಾ ಇದ್ದಾರೆ. ಆ ಎರಡೂ ರೂಪಗಳ ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನ ಮುಂದೆ ಹೇಳ್ತಾರೆ ಶಿರಗಳು ಐದೈದು, ಶಿರಗಳು ನಾನು ಹೇಳಲಿಕ್ಕೆ ಮುಂಚೆ ನೋಡಿ ಮಾಡಿಬಿಟ್ಟು ಸ್ವಲ್ಪ ನಿಂತೆ, ನಾನು ಬಿಡಿಸಿ ಹೇಳತಾ ಇದ್ದೆ ಆಯ್ತಾ. ನಾನು ಹೇಳೋ ಕಾಲಕ್ಕೆ ನಾನು ಪೂರ್ತಿ ಹೇಳಿದ ಮೇಲೆ ಕೇಳಿ ನಂತರ ಪ್ರಶ್ನೆ ಅದು ಇರೋದೇ ಓದ್ಬೇಕಲ್ಲ. ಐದೈದು ಅಂತಲ್ಲ, ಇನ್ನ ಎರಡು ಅಂತ ಕೂತಿದೆ, ಅದನ್ನು ಬಿಡಿಸಿ ಓದ್ಬೇಕು. ಶಿರಗಳು ಐದೈದು, ಎರಡು ಬಾಹುಗಳು, ಎರಡು ಪಾದಗಳು, ಒಂದು ಮಧ್ಯೋದರದಿ ಶೋಭಿಪ ವಾಂಗ್ಮನೋಮಯ ನೆನೆಸಿ ನಿತ್ಯದಲ್ಲಿ ಕರ್ಣಧಾತುಗಳಲ್ಲಿ 72,000 ನಾಡಿಗಳಲ್ಲಿ ಇಪ್ಪ ಅರವಿದೂರನು ಭಾರತ ಪ್ರತಿಪದ್ಯನೆಂದೆನಿಸಿ. ಇದನ್ನು ಹೇಳ್ತಾರೆ ವಾಂಗ್ಮನೋಮಯ ರೂಪ ಅಂತ ಭಗವಂತನನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಶಿರಗಳು ಐದೈದು ಅಂದರೆ 10 ಶಿರಗಳು, ಎರಡು ಬಾಹುಗಳು, ಎರಡು ಪಾದಗಳು, ಒಂದು ಮಧ್ಯೋದರ. ಈ ರೀತಿ ಇರತಕ್ಕಂತಹ ಭಗವಂತ ಹೇಗಿದ್ದಾನೆ ಅಂದರೆ ವಾಕ್ ಮನೋಮಯನೆಂದೆನಿಸಿ, ವಾಕಿನಲ್ಲಿ ಮನಸ್ಸಿನಲ್ಲಿ, ಮನಸ್ಸಿನಲ್ಲಿದ್ದು ಪ್ರೇರಣೆ ಮಾಡಿ ಆ ಮನಸ್ಸಿನಲ್ಲಿ ಏನೇನು ಮಾತಾಡಬೇಕು ಏನು ಎಂಬುದನ್ನು ಚೆನ್ನಾಗಿ ನಿರ್ಣಯ ಮಾಡಿ ನಂತರ ಮಾತಿನ ಮೂಲಕ ಅದನ್ನು ಹೊರಡಿಸ್ತಾನೆ. ಇದನ್ನು ವಿಸ್ತಾರವಾಗಿ ಷೋಡಶಿಯಲ್ಲಿ ಇಂದ್ರಿಯ ವ್ಯಾಪಾರ ಪ್ರಕರಣದಲ್ಲಿ ಚೆನ್ನಾಗಿ ತಿಳಿಸಿಕೊಟ್ಟಿತು. ಅದನ್ನು ಹೇಳ್ತಾ ಇದ್ದಾರೆ ಭಗವಂತ ಮಾತಾಡಲಿಕ್ಕೆ ಆದಮೇಲೆ ವಿಶೇಷವಾಗಿ ಮನಸ್ಸಿನಲ್ಲಿ ಪ್ರೇರಣೆ ಮಾಡುವ ವಾಕ್ಶಕ್ತಿಗೆ ಮನಃಶಕ್ತಿಗೆ ಕಾರಣ ಆಗಿರತಕ್ಕಂಥ ಭಗವಂತ ಪ್ರಾಣಾಂತರ್ಯಾಮಿಯಾಗಿದ್ದುಕೊಂಡು ಹೇಗಿರ್ತಾನೆ ಅಂದರೆ ಈ 10 ತಲೆ
ಎರಡು ಪಾದ ಎರಡು ಕೈಗಳಿಟ್ಟುಕೊಂಡು ಈ ರೀತಿಯಲ್ಲಿ ನಿಂತಿರ್ತಾನೆ ಭಗವಂತ. ಅಷ್ಟೇ ಅಲ್ಲದೆ ವಾಂಗ್ ಮನೋಮಯ, ಮನಸ್ಸಿನಲ್ಲಿ ವಾಕ್ಯನಲ್ಲಿ ತಾನು ನಿಂತಿರ್ತಾನೆ. ಕರಣ ಧಾತುಗಳಲ್ಲಿ, ಕರಣ ಅಂದ್ರೆ ಮನಸ್ಸೇ ಮುಖ್ಯವಾಗಿ ಇರತಕ್ಕಂಥ 11 ಇಂದ್ರಿಯಗಳಲ್ಲಿ, ಸಪ್ತ ಧಾತುಗಳಲ್ಲಿ, 72,000 ನಾಡಿಗಳಲ್ಲೂ ಕೂಡ ಆಯಾ ಕಾರ್ಯ ಪ್ರಚೋದಕನಾಗಿರತಕ್ಕಂಥವನಾಗಿದ್ದಾನೆ ವಾಂಗ್ಮನೋಮಯ. ಹೇಗಿದ್ದಾನೆ? ಈತ ಅರವಿ ದೂರ, ದೋಷ ದೂರನಾಗಿದ್ದಾನೆ. ಅಷ್ಟೇ ಅಲ್ಲ, ಭಾರತ ಪ್ರತಿಪಾದ್ಯನೆಂದೆನಿಸಿ ಅಂದರೆ ಆ ವಾಕ್ ವ್ಯಾಪಾರ ಅಥವಾ ಪಂಚಾಶತ್ ವಾಕ್ಯನ ವ್ಯಾಪಾರ ಅಂದ್ರೆ 51 ಅಕ್ಷರಗಳ ಉಚ್ಚಾರ. ಆ ಉಚ್ಚಾರ ಆ ವರ್ಣಗಳಲ್ಲಿ ತಾನೇ ಇದ್ದುಕೊಂಡು ರೂಪಗಳಿಟ್ಟು ಆ ವರ್ಣಗಳನ್ನು ವ್ಯಂಜನ ಹೊರಗೆ ಮಾಡಿಸಿ ಅದರ ಮೂಲಕ ಜಗತ್ತಿನಲ್ಲಿ ಎಲ್ಲ ಮನಸ್ಸಿನ ವ್ಯಾಪಾರ ವಾಕ್ಯನ ವ್ಯಾಪಾರ ಈತನೇ ಮಾಡುತ್ತಾ ಇದ್ದ. ಆ ಮನಸ್ಸಿನ ವ್ಯಾಪಾರ ವಾಕ್ಯನ ವ್ಯಾಪಾರ ಮಾಡಬೇಕಾದರೆ ಮನಸ್ಸಿನ ವ್ಯಾಪಾರ ವಾಕ್ಯನ ವ್ಯಾಪಾರ ಮತ್ತು ಇಂದ್ರಿಯಗಳ ವ್ಯಾಪಾರ ಎಲ್ಲ ಮಾಡಬೇಕಾದರೆ ಇಲ್ಲಿ ನೋಡಿ, ಪಂಚ ಜ್ಞಾನೇಂದ್ರಿಯ ಇದೆ, ಪಂಚ ಕರ್ಮೇಂದ್ರಿಯ ಇದೆ. ಆ ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳು ಕೆಲಸ ಮಾಡಿ ಅದರ ಮೂಲಕ ನಮಗೆ ಪಂಚ ಜ್ಞಾನೇಂದ್ರಿಯಗಳ ಮೂಲಕ ತಿಳುವಳಿಕೆ ಬರುತ್ತೆ. ಶಬ್ದವನ್ನ ತಿಳಿಯೋದು, ಶಬ್ದ ಸ್ಪರ್ಶ ರೂಪ ರಸ ಗಂಧಗಳ ಗ್ರಹಣ ಆಗೋದೇ ಪಂಚ ಜ್ಞಾನೇಂದ್ರಿಯದಿಂದ. ಪಂಚ ಕರ್ಮೇಂದ್ರಿಯದಿಂದ ಕರ್ಮಗಳಾಗ್ತದೆ, ಕರ್ಮಗಳಾಗಿದ್ದು ಆದ ಮೇಲೆ ಜ್ಞಾನೇಂದ್ರಿಯದಿಂದ ಬರತಕ್ಕಂಥ ಪದಾರ್ಥಗಳ ವಿಷಯ ಇದೆಲ್ಲವೂ ಕೂಡ ಆ ಇಂದ್ರಿಯಗಳೇ ನಮಗೆ ತಿಳಿಸಿಕೊಡಲ್ಲ. ಇಂದ್ರಿಯಗಳ ಮೂಲಕ ಮನಸ್ಸು ಕೆಲಸ ಮಾಡುತ್ತೆ, ಆ ಮನಸ್ಸಿನ ಮೂಲಕ ನಮಗೆ ಗೊತ್ತಾಗುತ್ತೆ. ಭಗವಂತ ಮನಸ್ಸಿನಲ್ಲೂ ಮತ್ತು ವಿಶೇಷವಾಗಿ ವಾಕ್ಯನಲ್ಲಿ, ನಂತರ ಇಂದ್ರಿಯಗಳಲ್ಲಿ, 72,000 ನಾಡಿಗಳಲ್ಲಿ. ಯಾಕೆ 72,000 ನಾಡಿ ಇಲ್ಲಿ ಬಂತು? ಇಂದ್ರಿಯಗಳಿಗೂ ಇದಕ್ಕೂ ಏನು ಸಂಬಂಧ ಅಂದರೆ ನಾಡಿಗಳ ಮೂಲಕ ಮನಸ್ಸನ್ನು ಭಗವಂತ ಪ್ರೇರಣೆ ಮಾಡುತ್ತಾನೆ. ಮನಸ್ಸನ್ನು ಪ್ರೇರಣೆ ಮಾಡಿ ಆ ಮನಸ್ಸಿನ ಮೂಲಕ ನಾಡಿಗಳ ಮೂಲಕ ಇಂದ್ರಿಯಗಳ ಪ್ರೇರಣೆ ಮಾಡುತ್ತಾನೆ. ಇಂದ್ರಿಯಗಳಲ್ಲಿ ಅವನೇ ಇರ್ತಾನೆ, ನಾಡಿಗಳಲ್ಲಿ ಅವನೇ ಇರ್ತಾನೆ, ಮನಸ್ಸಿನಲ್ಲೂ ಅವನೇ ಇರ್ತಾನೆ. ಆ ನಾಡಿಗಳು ಇಂದ್ರಿಯಗಳು ಎಲ್ಲ ಸೇರಿ ಎಲ್ಲಿದೆ? ಸಪ್ತ ಧಾತುಗಳ ಮಧ್ಯೆ ಇವೆ. ಸಪ್ತ ಧಾತುಗಳ ಮಧ್ಯದಲ್ಲೂ ಕೂಡ ಮನೋಮಯ ಕೋಶ ಎಲ್ಲ ಕಡೆ ವ್ಯಾಪಿಸಿದೆ. ಮನೋಮಯ ಕೋಶ ಎಲ್ಲ ಕಡೆ ವ್ಯಾಪಿಸಿದೆ, ಯಾಕಂದ್ರೆ ಯಾವ ಧಾತುವಿಗೆ ಎಲ್ಲಿ ಲೋಪ ಆದರೆ ಅಲ್ಲಿಂದ ಸಿಗ್ನಲ್ ನಮ್ಮ ಮನಸ್ಸಿಗೆ ಬರುತ್ತೆ. ಸಪ್ತ ಧಾತುಗಳು ತ್ವಕು, ಚರ್ಮ, ಮಾಂಸ, ಮೇಧೋ, ರುಧಿರ, ಮಜ್ಜ, ಅಷ್ಟೆ ಹೌದಾ? ಎಲುಬು ಮುರಿತ, ಎಲುಬು ಮುರಿದರೆ ಅಲ್ಲಿಂದ ಸಿಗ್ನಲ್ ತಲೆಗೆ ಬರುತ್ತಾ ಇಲ್ಲ, ಅಪ್ಪ ನೋವು ಅಂತ. ಚರ್ಮ ಕಟ್ಟಾದ್ರೆ ಅಲ್ಲಿಂದ ನೋವು, ಏನಿದ್ರೂ ಕೂಡ ಬರುತ್ತೆ. ಚರ್ಮದಿಂದ ಸುಖ ಬಂದ್ರೆ ಒಳ್ಳೆ ಹಾಸಿಗೆ ಮೇಲೆ ಮಲ್ಕೊಂಡು ಮೃದುವಾಗಿದೆ, ಚರ್ಮಕ್ಕೆ ಸ್ಪರ್ಶ ಗೊತ್ತಾಗ್ತಾ ಇದೆ. ಆ ಗೊತ್ತಾದರೆ ಅದು ಎಲ್ಲಿ? ಚರ್ಮಗೋರೆಗೇನಾ? ಚರ್ಮದಿಂದ ಮನಸ್ಸಿಗೆ. ಹಾಗಾದ್ರೆ ಈ ಮನೋಮಯ ಕೋಶ ಎಲ್ಲಿದೆ? ಎಲ್ಲಾ ಕಡೆ ವ್ಯಾಪಿಸಿದೆ. ಮನಸ್ಸಿನ ವ್ಯಾಪಾರ ಎಲ್ಲಾ ಕಡೆ, ಎಲ್ಲಾ ಸಿಗ್ನಲ್ ಪಾಯಿಂಟ್ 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 ಎಲ್ಲಾ ಕಡೆಯಿಂದ ಮನಸ್ಸಿಗೆ ಬರ್ತಾ ಇದೆ. ಮನೋಮಯ ಕೋಶ ಎಲ್ಲಾ ಕಡೆ ವ್ಯಾಪಿಸಿದೆ. ಹಾಗೆ ಅದಕ್ಕೆ ತಕ್ಕಂತೆ ಪ್ರಧಾನ ಇಂದ್ರಿಯಗಳಲ್ಲಿ ವಾಕ್ಯನ ವ್ಯಾಪಾರ ಜಾಸ್ತಿ. ಏನೇ ನಮಗಾದರೂ, ಏನೇ ಆಗಬೇಕಾದರೂ ನಾವು ತಿಳಿಸೋದೇ ವಾಕ್ಯನ ಮೂಲಕ. ಆದ್ದರಿಂದ ಭಗವಂತ ವಾಂಗ್ ಮನೋಮಯ ನೆನೆಸಿಕೊಂಡು ಇದೆಲ್ಲ ಇದ್ದುಕೊಂಡು ಭಗವಂತ ಭಾರತ ಪ್ರತಿಪಾದ್ಯನೆಂದೆನಿಸಿ ಅಂತ ಹೇಳ್ತಾ ಇದ್ದಾರೆ. ಏನಿದು ಭಾರತ ಯಾಕೆ ಬಂತಿದೆ ಅಂದ್ರೆ ಅಲ್ಲಿ ಹೇಳ್ತಾ ಇದ್ದಾರೆ, ಭಾ ಅಂದ್ರೆ ಪ್ರಕಾಶ, ಭಾ ಅಂದ್ರೆ ಪ್ರಕಾಶ. ಅಲ್ಲಿ ರಥವಾಗಿರುವುದೇ ಭಾರತ ಅಂದ್ರೆ ಭಗವಂತ. ಒಟ್ಟಾರೆ ಭಾರತ ಏನ್ ಹೇಳ್ತಾ ಇದೆ? ಏನ್ರಿ ಇದೆ ಭಾರತ? ಪಾಂಡವರು ಕೌರವರು ಬಡ್ಕೊಂಡು ಸತ್ರು ಅಂತ ಇಷ್ಟೆ. ಕೌರವರು ಸತ್ತೋದ್ರು, ಪಾಂಡವರು ಬದುಕಿದ್ರು, ಇಷ್ಟೆ ಸಿಂಪಲ್ ಆಗಿ ಭಾರತ ಹೇಳೋದು. ಅಣ್ಣ ತಮ್ಮಂದ್ರ ಜಗಳಾಟ, ಅದರಲ್ಲಿ ಕೆಲವರು ಸತ್ತೋದ್ರು ಕೆಲವರು ಉಳಿದ್ರು ಅಲ್ಲ ಅಂತ ಹೇಳ್ತಾರೆ. 11 ಇಂದ್ರಿಯಗಳ ವ್ಯಾಪಾರ, ಆ ವ್ಯಾಪಾರಗಳನ್ನ ತಿಳಿಸಿಕೊಟ್ಟದ್ದೇ ಭಾರತ. ಭಾ ದೇವರ ಪ್ರಕಾಶ ಅಂದ್ರೆ ದೇವರ ವಿಚಿತ್ರ ವ್ಯಾಪಾರ, ಅದನ್ನ ಇನ್ನೊಂದು ಅರ್ಥದಿಂದ ಇಡೀ ಭಾರತ ತಿಳಿಸಿಕೊಡ್ತಾ ಬರ್ತಾರೆ. ಹೌದಾ?
ಅಂದರೆ ಹೌದು. ಯಾಕೆ ಅಂದರೆ ಪಾಂಡವರೆಷ್ಟು ಜನ? 5 ಜನ. ಈ 5 ಸಂಖ್ಯಾ ಎಲ್ಲೆಲ್ಲಿದೆ? ಪಂಚಕೋಶ, ಪಂಚ ಪ್ರಾಣ, ಎಲ್ಲ ಪಂಚ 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 ಬಂತು. ಇಂದ್ರಿಯಗಳಲ್ಲೂ ಕೂಡ 5 5 ಇದು 5 ಪ್ರಧಾನ ಇಂದ್ರಿಯಗಳೆಷ್ಟು? 5 ಹೌದಾ? ಆ ರೀತಿಯಲ್ಲಿ ಪಾಂಡವರು ಎಲ್ಲ ಕಡೆ ವ್ಯಾಪಿಸಿ ನಿಂತು, ಆದರೆ ಕೌರವರು ನಿಂತರು. ಎಲ್ಲಿ ನಿಂತರಪ್ಪ ಅವರು ಪ್ರಧಾನವಾಗಿ ಅಂದರೆ ಹಸ್ತಿನಾಪುರಿಯಲ್ಲಿದ್ದರು. ಅವರು ಎಲ್ಲ ಕಡೆ ಓಡಾಡಲಿಲ್ಲ, ಪಾಂಡವರು ಎಲ್ಲ ಕಡೆ ಓಡಾಡಿದ್ರು. ಈ ಶರೀರದಲ್ಲಿ ಎಲ್ಲ ಕಡೆ ಇದೆ, ಆದರೆ ಅವರು ಮಾತ್ರ ಹಸ್ತಿನಾಪುರಿಯಲ್ಲಿದ್ದೇ ಕಾಟ ಕೊಡ್ತಾ ಇದ್ರು. ಹಸ್ತಿನಾಪುರಿ ಅಂದ್ರೆ ನಾಡಿಗಳು, ಪ್ರಧಾನವಾದ್ದು ಸುಷುಮ್ನಾ ನಾಡಿಯಿಂದ ಬಂದ 100 ನಾಡಿಗಳಿವೆಯಲ್ಲ, ಆ 100 ನಾಡಿಗಳು ಅವೆಲ್ಲ ಸೇರಿ ಎಲ್ಲಿಗೆ ಹೋಗುತ್ತೇಳಿ? ಪ್ರಧಾನ ಇಲ್ಲೇ ಹೋಗುತ್ತೆ, ಸೈಡ್ ಎಲ್ಲ ಮೈನ್ ಸ್ಟ್ರೀಮ್ ಎಲ್ಲ ಹೃದಯಕ್ಕೆ ಬರ್ತಾ ಇರುತ್ತೆ. ಅಲ್ಲೇ ಕೂತ್ಕೊಂಡು ಕಾಟ ಕೊಟ್ಟವರು ಅವರು, ಅವರೆಲ್ಲ ಅಲ್ಲಿದ್ದಾರೆ. ಆ ಇಬ್ಬರ ಮಧ್ಯೆ ನಡೆದ ಯುದ್ಧವೇ ಕುರುಕ್ಷೇತ್ರ. ಯಾವುದು ಅಂದ್ರೆ ಹೃದಯವೇ ಕುರುಕ್ಷೇತ್ರ, ಅಲ್ಲಿ ನಡೆಯುತ್ತೆ ಯುದ್ಧ. ಆ ಯುದ್ಧದಲ್ಲಿ ಗೆಲ್ಲಿಸಲಿಕ್ಕೆ ಬಂದ ಬಿಂಬಮೂರ್ತಿಯ ಕೃಷ್ಣ ಪಂಚ ಜ್ಞಾನೇಂದ್ರಿಯಗಳನ್ನ ಅವರಿಗೆ ಸಹಕಾರ ಕೊಟ್ಟಂತವರು ಯಾರು? ಪಂಚ ಕರ್ಮೇಂದ್ರಿಯಗಳು ನೋಡಿ, ಪಾಂಡವರು. ಪಾಂಡವರಿಗೆ ಸಹಾಯಕ್ಕೆ ಬಂದ ಅವರು ಯಾರು? ಪ್ರಧಾನ ಸೈನ್ಯ. ಕೃಷ್ಣನ ಸೈನ್ಯ ಎಲ್ಲ ಆಚೆ ಬಂತು ದುರ್ಯೋಧನನಿಗೆ. ಕೃಷ್ಣ ಪಾಂಚಾಲ, ಪಂಚ ಅಲ್ಲಿ ಬಂತ, ಅವರು ಪಾಂಚಾಲರೇ. ಪಾಂಚಾಲರು ಬಂದ್ರು, ಪಾಂಚಾಲರೆಲ್ಲ ಕರ್ಣಾಭಿಮ ಅಂದ್ರೆ 5 ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ. ಅವರು ಸೇರಿದ್ರೆ ಯುದ್ಧ ಇಲ್ಲಿ ಸೇರಿಸಲ್ಲಿ, ಅವರೆಲ್ಲ ಸೇರಿ ಯಾರು ಇವರಿಂದ ಯುದ್ಧ ಮಾಡುತ್ತಾ ಇದ್ದಾರೆ. ಯುದ್ಧ ಮಾಡಿದರೆ ಮಾಡಿಸೋದಾದ್ರೆ ಬಿಂಬಮೂರ್ತಿ, ಅವನದ್ದೇ ವಿಶೇಷವಾದ ಪ್ರಕಾಶ. ಪಂಚ ಜ್ಞಾನೇಂದ್ರಿಯಲ್ಲೂ ಅವನೇ, ಪಂಚ ಕರ್ಮದಿಂದ ಅವನೇ, ನಾಡಿಗಳಲ್ಲೂ ಅವನೇ, ಎಲ್ಲಾ ಕಡೆ ದುರ್ಯೋಧನಲ್ಲೂ ಅವನೇ, ಪಾಂಡವರಲ್ಲೂ ಅವನೇ, ಯುದ್ಧ ಮಾಡಿಸಿದ್ದವನೇ, ಕೊಲ್ಲಿಸಿದ್ದವನೇ, ಸಾಯಿಸಿದ್ದವನೇ, ನಿಂತಿದ್ದವನೇ, ಒಡಗ ಬಿಂಬ. ಈ ರೀತಿ ವ್ಯಾಪಾರ ಹೇಳಿದ್ದೇ ಭಾರತ. ಅದಕ್ಕೆ ಇಲ್ಲದಿದ್ರೆ ಈ ಸಬ್ಜೆಕ್ಟ್ಗೂ ಭಾರತಕ್ಕೂ ಅಂತಾಗಿಲ್ಲ. ನಂಗೆ ಎಲ್ಲಿ ಸಿಕ್ಕಿಲ್ಲ, ನಾನು ಅವ್ರು ಕೇಳ್ಕೊಂಡಾಗ ನಾನು ತಲೆ ಹೊಡೆದು. ಒಂದು ಹೇಳ, ಭಾರ ದೃಷ್ಟಿ ಏನು? ಪಾಂಡವರೇ ಗೆಲ್ತಾರೆ, ದೇವರೇ ಗೆಲ್ತಾರೆ, ಸರಿ ಹೇಳಿದ್ರಲ್ಲ. ಹೌದು, ನೀವೇನು ಇಲ್ಲಿ ನಿಮ್ ದೃಷ್ಟಿ ಏನು? ಸಜ್ಜನರು ಮಾತ್ರ ಗೆಲ್ಲೋದಲ್ಲ, ದುಷ್ಟರು ಗೆಲ್ತಾ ಇದ್ದಾರಲ್ಲ. ಹಾಗಲ್ಲ, ನಿಮ್ಮೊಳಗು ಕೂಡ ಕೊನೆಗೆ ಹೌದ್ರಿ. ಇಡೀ ಭಾರತದಲ್ಲಿ ಎಲ್ಲಾ ಕಡೆ ಪಾಂಡವರು ಗೆದ್ರ, ಹುಟ್ಟದ ಕಾಲಕ್ಕಿಂತ ಅವ್ರಿಗೆ ಅವಮಾನ ಕಾಟ ಕೊಟ್ಟದ್ದೇ ಇವರು, ಅದಕ್ಕೆಲ್ಲ ಕೊರೆಯುದ್ಧ ಆಗತ್ತು. ಎಲ್ಲಿ ನೋಡಿದ್ರು ಅವ್ರ ಅವಮಾನ, ಹೌದಾ? ಜುಜ್ಜ ಆಟದಲ್ಲಿ ಸೋತ್ರ ಯಾಕೆ ಹೋಗಿದ್ದಾರೆ, ಹೌದಾ? ಎಲ್ಲಾ ಕಡೆ ತಗ್ಗಿ ಬಗ್ಗಿ ನಡೆದವರು ಯಾರು? ಪಾಂಡವರೇ. ಎಲ್ಲಾ ಕಡೆ ವಿಕಾರವಾಗಿ ನಡೆದಿದ್ದವರು ಯಾರು? ಅವರೇ. ಅದೇ ನಮ್ ಶರೀರ ನಡೆಯುತ್ತೆ. ಇಡೀ ಜೀವನದಲ್ಲಿ ಕೌರವರ ಕಾಟವೇ ಜಾಸ್ತಿ ಇರುತ್ತೆ ನಮಗೆ. ನೀವು ಹೇಳಿದ್ದೆ ಎಲ್ಲ ಅವರದ್ದೇ ಹೆಚ್ಚು ಬಲ ಆಗ್ತಾ ಇರುತ್ತೆ. ಕೊನೆಗೆ ದೇವ ಅವರ ಹಲ್ಲು ಮುರಿದು ನಮ್ಗೆ ಸಾಧನೆ ಮಾಡಿಸಿ ಪಾಂಡವರ ಗೆಲ್ಲಿಸ್ತಾನೆ. ಅದು ಭಾರತ. ಸರಿ ಆಯ್ತಲ್ವಾ? ಸರಿ, ಸಜ್ಜನರಲ್ಲಿ ದುರ್ಜನರಲ್ಲಿ ಇಲ್ಲ. ಭಾರತ ಯಾವಾಗ್ಲೂ ನಿಂತಿದೆ. ದುರ್ಜನರಲ್ಲೂ ಕೂಡ ಎರಡು ವರ್ಗ, ಅವರಲ್ಲೂ ಕೌರವರಿದ್ದಾರೆ, ಅವರಲ್ಲಿ ಪಾಂಡವರಿದ್ದಾರೆ. ಆದರೆ ಆ ಜೀವ ಕೌರವರ ಪಾರ್ಟಿ, ಜೀವ ಕೌರವರ ಪಾರ್ಟಿ. ಅದಕ್ಕೇನು ಮಾಡುತ್ತಾರೆ, ಆ ಕೌರವರ ಒಳಗೆ ನಿಂತು, ಯದ್ಯಪಿ ಕೌರವರಿದ್ದಾರಲ್ಲ, ದುರ್ಯೋಧನ ಭೀಮಸೇನ ದೇವ ಜೊತೆಗೆ 15 ದಿನ ಮತ್ತು ವಿಶೇಷ ಯುದ್ಧ ಮಾಡಿದ, ವಿಚಿತ್ರ ಯುದ್ಧ ಮಾಡಿದ, ತುಂಬಾ ಹೊತ್ತು ಯುದ್ಧ ಮಾಡಿದ. ಅತ್ತತ್ತ ಅತತ್ತೆಲ್ಲಿದು ಕಲಿಗೆ ಪರೀಕ್ಷಿನ್ ಮಹಾರಾಜ ಖಡ್ಗ ಹಿಡ್ಕೊಂಡ್ರೆ ಕಾಲಿಗೆ ಬಿದ್ದ ಅಂತ ಭೀಮಸೇನ ದೇವ ಜೊತೆಗೆ ಅಷ್ಟು ಯುದ್ಧ ಯಾಕೆ ಮಾಡಿದ್ದು ಅಂದ್ರೆ, ಅವನೆಲ್ಲ ಯುದ್ಧ ಮಾಡಿದ್ದು, ಅವರೊಳಗೆ ವಾಯುದೇವರ ರೂಪ ಇತ್ತು, ಅದು ಯುದ್ಧ ಮಾಡಿತ್ತು. ಭೀಮಸೇನ ದೇವರ ಜೊತೆಗೆ ಯುದ್ಧ ಮಾಡಿದ್ದಷ್ಟು ಪರಾಕ್ರಮದಿಂದ ಯಾರು ಅಂದ್ರೆ, ಅಲ್ಲಿ ಭೀಮಸೇನ ದೇವರು ಇನ್ನೊಂದು ರೂಪ ಇದ್ದು ಅವನ ಕೈ ಶಕ್ತಿ ಕೊಟ್ಟು ತಾವೇ ತಮ್ಮ ಇವ ರೂಪದಿಂದ ಯುದ್ಧ ಮಾಡಿದ್ದು ಯಾರು ಗೊತ್ತಿಲ್ಲ. ಹಾಗಾದರೆ ಅಲ್ಲಿ ಪಾಂಡವರಿಗೆ ಜಯ. ಯಾಕೆ ಅಂದ್ರೆ ಆ ಜೀವಿಗೆ ತಮಸ್ಸಿಗೆ ಕಳಿಸಬೇಕು. ತಮಸ್ಸಿಗೆ ಕಳಿಸಬೇಕಾದ್ರೆ ಕೌರವರಲ್ಲಿ ನಿಂತು, ಕೌರವರು ಇವರ ಅಧೀನವೇ, ಅವರಲ್ಲಿ ನಿಂತು ಪ್ರೇರಣೆ ಮಾಡಿ ಅವರನ್ನು ಹಾಳು ಮಾಡಿ ಅವನನ್ನು ಹಾಳು ಮಾಡಿ ಇವರು ಗೆಲ್ತಾರೆ. ಒಟ್ಟಾರೆ ಭಾರತ ನಾನಾ ರೀತಿಯಾಗಿ ಕರೆದುಕೊಳ್ಳುತ್ತೆ.
ಅದರಿಂದ ಇಲ್ಲದಿದ್ದರೆ ಈ ಸಬ್ಜೆಕ್ಟ್ಗೂ ಭಾರತಕ್ಕೂ ಏನು ಸಂಬಂಧವೂ ಅರ್ಥ ಆಗಲ್ಲ. ಹೌದಾ? ಭಾರತ ಪ್ರತಿಪಾದನೆಯಿಂದೆನಿಸಿ ಭಾರತದಲ್ಲಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ಇದು ಹೇಳಿದ್ದಾರಾ? ಏನ್ ಹೇಳಿದ್ದಾರೆ? ತಲೆ ಕೆಟ್ಟ ಹೋಗುತ್ತೆ. ಭಾರತ ಶಬ್ದಕ್ಕರ್ಥ ಭಾ, ಭಗವಂತನ ವಿಶೇಷವಾದ ತಾಕತ್ತು. ನಮ್ಮ ಇಂದ್ರಿಯಗಳಲ್ಲಿ ನಡೆದ ಅಪರೂಪದ ವ್ಯಾಪಾರಗಳೇನಿದೆ ಅದನ್ನ ಭಾರತ ಅಂತಾರೆ. ಆ ಭಾರತ ಪ್ರತಿಪಾದ್ಯನೆಂದೆನಿಸಿ ಈ ತರ ಇದ್ದಾನೆ ಭಗವಂತ ಅಂತ ಹೇಳ್ತಾ ಇದ್ದಾನೆ. ನಂತರ ನೀವೆಲ್ಲ ಕೇಳಬಾರ್ದು, ಇದು ಯಾವ ಪುಸ್ತಕದಲ್ಲಿದೆ ಇದು ಎಲ್ಲ ಕೇಳಬಾರ್ದು. ಅವ್ರು ಹೇಳಲೇಬೇಕಾಗುತ್ತೆ ನಾವು ನಂಗೆ ಹೊಳೆದದ್ದು ಅಂತ ಹೇಳಿದ್ರು ಇಲ್ಲ ಅಂತಿಲ್ಲ. ಅದಕ್ಕೆ ಆನ್ಲೈನ್ ಇಲ್ಲ ಹೇಳಿ. ಈ ಎರಡು ದೇಹ ಊರ್ಮಿ ಭೂತಗಳು ಆರಧಿಕ ದಶ ಋಗ್ವಿನುತ ಲಕ್ಷ್ಮೀರಮಣ ವಿಷ್ಣುಖ್ಯ ರೂಪದೀ ಚತುಷ್ಷಷ್ಟಿ ಕಲಾ ಆಧಾರಕನು ತಾನಾಗಿ ಬ್ರಹ್ಮ ಪುರಾರಿ ಮುಖ್ಯರುಳಿದ್ದು ಸತತ ವಿಹಾರ ಮಳ್ಪನು ಚತುಷ್ಪಾದಾಶ್ವಯರಿ ಲೋಕದೊಳು. ನೀವು ಕೇಳಿದ ಪ್ರಶ್ನೆಗೆ ಪ್ರಧಾನ ಉತ್ತರ ಎರಡು ರೀತಿಯಾಗಿದೆ. ಇದು ನಿಮಗೇ ಸಿಕ್ಕಿತ ಈ ರೀತಿ ಚಿಂತನ ಅಂತ ಹೇಳಿದ್ರೆ ನನಗೆ ಹೊಡೆದದ್ದು. ಆದರೆ ಯಾರೂ ಹೇಳದೆ ಸಿಕ್ತಾ ಅಂದ್ರೆ ಇಲ್ಲ, ರಾಯರು ಹೇಳಿದ್ದೇ ಸಿಕ್ತು. ರಾಯರು ಚೂರು ತೋರಿಸಿಕೊಟ್ಟು ಆ ಮಾರ್ಗದಲ್ಲಿ ಚೂರು ಮುಂದಕ್ಕೆ ಹೋದ್ರು ಅಷ್ಟೇ. ರಾಯರು ಗೀತಾ ವ್ಯಾಖ್ಯಾನ ಮಾಡುವಾಗ ಗೀತೆಗೆ ವಿವೃತಿಯಲ್ಲಿ ವ್ಯಾಖ್ಯಾನ ಮಾಡುವಾಗ ಹೇಳುತ್ತಾರೆ, ಮಾಮಕಾಹ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ ಅಂತ ಧೃತರಾಷ್ಟ್ರ ಕೇಳಿದಾಗ, ಮಾಮಕರು ಪಾಂಡವರು ಅಂದ್ರೆ ಯಾರು ಅಂದ್ರೆ, ಮಾಮಕರು ಅಂದ್ರೆ ದೇವತೆಗಳು, ಪಾಂಡವರು ಮಾಮಕರು ಅಂದ್ರೆ ಕೌರವರು ದೈತ್ಯರು, ಪಾಂಡವಾಹ ಅಂದ್ರೆ ದೇವತೆಗಳು, ಅವರಿಬ್ಬರು ಈ ಸೇರಿ ಈ ಶರೀರದಲ್ಲಿ ಏನು ಮಾಡಿದರು ಅಂತ. ಕುರುಕ್ಷೇತ್ರ, ಕುರು ಅಂದ್ರೆ ಕರ್ಮವನ್ನ ಮಾಡುವ ಕ್ಷೇತ್ರ ಈ ಶರೀರ, ಇದು ಶರೀರವೇ ಕುರುಕ್ಷೇತ್ರ. ಈ ಕುರುಕ್ಷೇತ್ರದಲ್ಲಿ ಇಬ್ಬರು ಸೇರಿ ಏನು ಮಾಡಿದರು ಎಂಬ ಅರ್ಥ ರಾಯರು ಹೊರಗೆ ಚೂರು ತೆಗೆದು ನೋಡಿಸಿ ಇದಿಷ್ಟೇ ಹೇಳ್ತೀನಿ, ಮಿಕ್ಕದೆಲ್ಲ ನೀವೇ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಅವರ ಅನುಗ್ರಹದಿಂದ ಆ ಚೂರು ಮುಂದಕ್ಕೆ ಹೋಗ್ತಾ ಇತ್ತು. ಅದು ಹೇಳಿದ್ದು ಇಷ್ಟು ಹೇಳಿ. ಈರೆರಡು ದೇಹ, ಈರೆರಡು ದೇಹ ಅಂದ್ರೆ ನಾಲ್ಕು ದೇಹ. ಆ ನಾಲ್ಕು ದೇಹ ಅದರಲ್ಲಿ ಊರ್ಮಿ ಅಂದ್ರೆ ತೆರೆಗಳು, ನದಿಯಲ್ಲಿ ತೆರೆಗಳು ಬರ್ತಾ ಇರುತ್ತೆ, ಸಮುದ್ರದಲ್ಲಿ ತೆರೆಗಳು ಬರುತ್ತೆ, ಅದಕ್ಕೆ ತರಂಗಗಳು. ನಮ್ಮಲ್ಲಿ ಈ ಶರೀರದಲ್ಲಿ ಆರು ವಿಧವಾಗಿರತಕ್ಕಂತಹ ತೆರೆಗಳು ಬರ್ತಾ ಇರುತ್ತೆ. ಏನು ಅಂದ್ರೆ ಒಂದು ಅಸ್ತಿತ್ವ ಮೊದಲು ಬರುತ್ತೆ, ನಂತರ ಜಾಯತೆ ಹುಟ್ಟುತ್ತೆ, ಪರಿಣಾಮತೆ ಪರಿಣಾಮ ಬರುತ್ತೆ ಬಾಲ್ಯಾವಸ್ಥಾ ಮೊದಲು, ವರ್ಧತೆ ಬೆಳೀತಾ ಬರುತ್ತೆ, ಕೊನೆಗೆ ಯವನಾವಸ್ಥೆ ಇದರಲ್ಲಿ ವರ್ಧತೆ ಅಪಕ್ಷೀಯತೆ ವೃದ್ಧಾಪ್ಯದಲ್ಲಿ ಕ್ಷೀಣ ಆಗ್ತಾ ಬರುತ್ತೆ, ಕೊನೆಗೆ ನಶ್ಯತಿ ನಾಶ ಆಗುತ್ತೆ. ಈ ರೀತಿಯಲ್ಲಿ ಆರು ರೀತಿಯಾಗಿರತಕ್ಕಂಥ ಊರ್ಮಿಗಳು, ಊರ್ಮಿಗಳು ಅಂದ್ರೆ ದೇಹಕ್ಕೆ ಬರುವ ತೆರೆಗಳು ಅಂತ ಹೇಳ್ತಾ ಇದ್ದಾರೆ. ನಂತರ ಇನ್ನ ಮುಂದೆ ಹೇಳುತ್ತಾರೆ ಆರಧಿಕ ದಶ. ಆರಧಿಕ ದಶ ಅಂದ್ರೆ ಹದಿನಾರು ಕಲೆಗಳು. ಹದಿನಾರು ಕಲೆಗಳಲ್ಲಿ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಅಸಂಭಾವಿತವಲ್ಲ ಈ ಸುಳಾದ ವಿಜಯದಾಸರದ್ದು, ಅದರಲ್ಲಿ ಹೇಳ್ತಾರೆ ಅಸಂಭಾವಿತವಲ್ಲ ಇದರ ವಿನಾ ಇನ್ನು ಎಸಳು ಶರೀರ ಉಂಟು, ಜ್ಞಾನ ವಿಜ್ಞಾನ ಚಿತ್ತ ಬುದ್ಧಿ ಶ್ರದ್ಧಾ ವೈರಾಗ್ಯ ಬಲ ವೀರ್ಯ ಲೋಕ ಮಂತ್ರ ನಾಮ ತದು ಪೆಸರು ಅಂತ ಹಾಕ್ತಾರೆ, ತಪಸ್ಸು ಅನ್ನ ರೂಪ ಗುಣ ಕರ್ಮ ಕಲಾದಿಯಲ್ಲುಂಟು. ಎಲ್ಲಿ ಬಂತು ಹೇಳಿ? ಷೋಡಶಿಯಲ್ಲೇ ಬಂತು. ಷೋಡಶಿಯಲ್ಲಿ
ಹದಿನಾರು ಕಲೆಗಳು ಅಂತ ಹೇಳಿದಾಗ ಅಲ್ಲಿ ರೂಪ ಜ್ಞಾನ ಎಲ್ಲ ಕೊಟ್ಟರು. ಇವೆಲ್ಲ ಹದಿನಾರು ಕಲೆಗಳು ಅಂತ ಕೊಡ್ತಾ ಇದ್ದಾರೆ. ತಪಸ್ಸು, ಗುಣ ಮೊದಲಾದ, ರೂಪ ಮೊದಲಾದೆಲ್ಲ ಇದೆ ಅಂತ ಹೇಳಿದರು. ಈ ಹದಿನಾರು ಕಲೆಗಳು ನಮ್ಮ ವಿಶೇಷವಾಗಿರತಕ್ಕಂಥ ನಮ್ಮ ಶರೀರದಲ್ಲಿ ಇವೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ, ಈರೆರಡು ದೇಹ, ನಾಲ್ಕು ದೇಹ, ಆರು ಊರ್ಮಿಗಳು, ಭೂತಗಳು ಐದು, ಆರವಿಕ ದಶ ಕಲೆಗಳು, ಆದ ಮೇಲೆ ಋಗ್ವಿನುತ ಅಂತ ಹೇಳ್ತಾ ಇದ್ದಾರೆ. ಏನದು ಅಂದ್ರೆ ಹದಿನಾರು ಋಕ್ಕುಗಳಿಂದ ಪ್ರತಿಪಾದ್ಯವಾದ ಭಗವದ್ ರೂಪ ಎಲ್ಲಿದೆ? ಪುರುಷ ಸೂಕ್ತ. ಪುರುಷ ಸೂಕ್ತದಲ್ಲಿ ಏನು ಹೇಳಿದ್ದು ಅಂದ್ರೆ ಹದಿನಾರು ಕಲೆಗಳಲ್ಲಿರುವ ಭಗವಂತನ ಹದಿನಾರು ರೂಪಗಳ ಕುರಿತು ಹೇಳಿದ್ದು. ಹದಿನಾರು ಕಲೆಗಳಲ್ಲಿರುವ ಹದಿನಾರು ಭಗವದ್ ರೂಪಗಳನ್ನ ಕುರಿತು ಹೇಳಿದ್ದು. ಅದಕ್ಕೆ ಆರಧಿಕ ದಶ ಋಗ್ವಿನುತ, ಹದಿನಾರು ಋಕ್ಕುಗಳಿಂದ ಪ್ರತಿಪಾದ್ಯನಾದವ. ಆರಧಿಕ ದಶ ಅಂದ್ರೆ ಹದಿನಾರು ಕಲೆಗಳಲ್ಲಿರುವ ಭಗವದ್ ರೂಪ, ಹದಿನಾರು ಋಕ್ಕುಗಳಿಂದ ಪ್ರತಿಪಾದ್ಯನಾಗಿದ್ದಾನೆ ಲಕ್ಷ್ಮೀರಮಣ. ಏನ್ ಮಾಡುತ್ತಾನೆ ಅಂದ್ರೆ ವಿಷ್ಣು ಅಕ್ಷರೂಪದಿ, ವಿಷ್ಣು ಎಂಬ ರೂಪದಿಂದ ಚತುಷ್ಷಷ್ಠಿ ಕಲಾಧಾರ ಸಮುತಾನಾಗಿ ಅಂತ ಹೇಳ್ತಾ ಇದ್ದಾರೆ. ಚತುಷ್ಷಷ್ಠಿ ಅಂದ್ರೆ 64. ಚತುಷ್ಷಷ್ಠಿ ಕಲೆಗಳು ಯಾವ್ದಾವುದು? ವಿಜಯೇಂದ್ರರು ಚತುಷ್ಷಷ್ಠಿ ಕಲೆಗಳಲ್ಲಿ ಕೊಣರು. ಇಲ್ಲಿ ಹೇಳಿದ್ದು ಆ ಚತುಷ್ಷಷ್ಠಿ ಕಲಾ ಅಲ್ಲ, ನಾಲ್ಕು ದೇಹಗಳಲ್ಲಿ 16x4 ಆದ್ರೆ 64 ಅಷ್ಟೇ. ಚತುಷ್ಷಷ್ಠಿ ಕಲಾ ಕೇಳಿದೆ, ಎಲ್ಲಿಗೆ ಹೋಗ್ತೀರಾ ಅಂತ ನೋಡ್ತಾ ಇದ್ದೇನೆ. ಚತುಷ್ಠಿ ಅಲ್ಲಿಗೆ ಹೋಗ್ಬಿಡ್ತೇನೇನೋ, ಹೋಗಿಲ್ಲ ಪಾಪ. ಸರಿ, ಆ 16x4 ಅಂದ್ರೆ 64 ಕಲೆಗಳಿಗೆ ಆಧಾರಕನಾಗಿ ಧಾರಕನಾಗಿ ಭಗವಂತ ಏನಿದ್ದಾನೆ? ಬ್ರಹ್ಮ ಪುರಾರಿ ಮುಖ್ಯರೊಡಗಿದ್ದು. ಬ್ರಹ್ಮ ಅಂದ್ರೆ ಬ್ರಹ್ಮದೇವರು, ರುದ್ರದೇವರು ಮೊದಲಾದಂಥ ದೇವತೆಗಳಲ್ಲಿ ತಾನಿದ್ದು ಸತತ ವಿಹಾರ ಮಾಡ್ತನು. ಎಲ್ಲರಲ್ಲಿದ್ದು ವಿಶೇಷವಾಗಿ ತಾನು ವಿಹಾರ ಮಾಡುತ್ತಾನೆ. ಇವನಿಗೆ ಏನು ಹೆಸರು ಅಂದ್ರೆ ಚತುಷ್ಪಾತ್ ಅಂತ ಭಗವಂತನಿಗೆ ಹೆಸರು ಅಂತ ಹೇಳ್ತಾ ಇದ್ದಾರೆ. ಭಗವಂತನಿಗೆ ಚತುಷ್ಪಾತ್ ಅಂತ ಯಾಕೆ ಹೆಸರು ಅಂತ ಹೇಳ್ತಾ ಇದ್ದಾರೆ? ನಾಲ್ಕು ದೇಹಗಳಲ್ಲೂ ಕೂಡ ನಿಂತವನಾದ್ದರಿಂದ ಇವನಿಗೆ ಚತುಷ್ಪಾತ್ ಅಂತ ಹೆಸರು. ಈ ರೀತಿಯಾಗಿ ಭಗವಂತ 64 ಕಳೆಗಳಿಂದ ವಿಶೇಷವಾಗಿ ನಿಂತಿದ್ದಾನೆ, ಅದರೊಳಗೆ ಭಗವಂತ ವಿಹಾರ ಮಾಡುತ್ತಾ ಇದ್ದಾನೆ ಎಂಬುದನ್ನ ತಿಳಿಸಿಕೊಡತಾ ಇದ್ದಾರೆ. ಇನ್ನ ಅಲ್ಲ, ಹೌದು 16x4 ಎಷ್ಟಾಯ್ತು? ರೂಪಗಳು ಸಂಖ್ಯೆ ಎಷ್ಟಾಯ್ತು? ಒಂದು ನಿಮಿಷ, ನೀವೇ ತುಂಬಾ ಸಾಕತ್ತಿದೆ. ಅಡಿಗೆ ಮನೆಯಲ್ಲಿ 16 ರೂಪದಿಂದಿದ್ದೀರಾ, ಈ ರೂಮಲ್ಲಿ 16 ರೂಪದಿಂದಿದ್ದೀರಾ, ಮಾಡಿಗೆ ಮೇಲೆ 16 ರೂಪದಿಂದಿದ್ದೀರಾ, ನಿಮ್ಮ ರೂಪಗಳೆಷ್ಟು? 64. ಅದೇ ಹೇಳಿ, ಆದರೆ ನಿಮ್ ರೂಪಗಳ ಸಂಖ್ಯಾ ಬೇರೆ ಆಯ್ತಲ್ಲ, ಸಂಖ್ಯಾ ಬೇರೆ, ಕೌಂಟ್ ಬೇರೆ ಆಯ್ತಲ್ಲ. ಎಷ್ಟು ಕೌಂಟ್ ಇದೆ? ಇದೇ 16 ಅಲ್ಲಿಲ್ಲ, ಈ 16 ಅಲ್ಲಿಲ್ಲ, ಆ 16 ಅಲ್ಲಿಲ್ಲ, ಈ 16 16 ಅಲ್ಲಿದೆ ನಿಮ್ದು. ಆಯ್ತಾ? ದೇವರು ಎಷ್ಟು ತಗೊಂಡ? 64 ರೂಪ ತಗೊಂಡ. 64ರಲ್ಲಿ 16 ಸ್ವರೂಪ ದೇಹದಲ್ಲಿ, 16 ಲಿಂಗ ದೇಹದಲ್ಲಿ, 16 ಇಲ್ಲಿ ಇಲ್ಲಿ ಇಟ್ಟ. ಒಟ್ಟಾರೆ ಎಷ್ಟು ರೂಪಗಳು? 64. ಆಗ್ಲಿ, ಎಲ್ಲ ಒಂದೇ ತರ ರೂಪಗಳಾದರೆ ಅಂತ ಕೌಂಟ್ ಅಂತೂ 64 ಅಂತಲ್ಲ. ಈ ರೀತಿಯಲ್ಲಿ ಭಗವಂತ ಎಲ್ಲ, ಏನ್ ಡೌಟ್? ಎಲ್ಲಿ ನಾನ್ ಹೇಳಿದ್ದದೇ ನಮ್ಮ, ಅವರು 4 ದೇಹಗಳಲ್ಲೂ ಮಾಡಿಸಿದ್ರು ಕೂಡ ಕೌಂಟ್ ಆಗೋದೆಲ್ಲಿ? ಸ್ಥೂಲ ದೇಹದಲ್ಲಿ ಮಾತ್ರ.
ಯಾಕೆ ಅಂದ್ರೆ ಮಿಕ್ಕ ದೇಹದಲ್ಲಿ ಈ ದೇಹದಲ್ಲಿದ್ದಂತೆ ಪ್ರಾಣವ್ಯಾಪಾರ ತರ ಇಲ್ಲ. ಅಲ್ಲಿ ಮಾಡಿಸೋದು ವಾಯುದೇವರೇ, ಆದರೆ ನಾವು ಕೃಷ್ಣಾರ್ಪಣ ಬಿಡೋದು 21,600 ಮಾತ್ರ. ಇಲ್ಲದಿದ್ದರೆ ವಾಯುದೇವರು 10 ರೂಪಗಳಿಂದ ಮಾಡಿದ್ರೆ 10 ಶ್ವಾಸವನ್ನು ಬಿಡಬೇಕಾಗಿತ್ತು. ಯಾಕೆ ನಮ್ಮ ಕುರಿತೇ ಮಾಡಿಸಿದ್ದು? ಸ್ಥೂಲ ದೇಹದಲ್ಲೇ ಬಿಟ್ಟದ್ರೆ ಸ್ವರೂಪ ದೇಹದಲ್ಲಿ ಬಿಡಬಾರ್ದ ನಾವು? ನಮ್ ಕುರಿತೇ ಮಾಡಿಸಿದ್ದಲ್ಲ, ಯಾಕೆ ಬಿಡಲಿಲ್ಲ ಅಂದ್ರೆ ಕೌಂಟ್ 21,600 ನಾಲ್ಕು ದೇಹದಲ್ಲಿ ಆಗಿದೆ. ಇನ್ನೊಂದು ಕಡೆ ಕೊಡ್ತಾರೆ 84,000 ಇಷ್ಟು ಅಂತ ಹೇಳ್ತಾರೆ. ಇರಲಿ, ಹಾಗಾದ್ರೆ ಎಲ್ಲ ಸಮರ್ಪಣೆ ಮಾಡ್ತಾ ಇದ್ದೀರಾ? ಇಲ್ಲ. ಯಾವ್ದು ಸಮರ್ಪಣೆ ಮಾಡ್ಲಿಕ್ಕೆ ಆಗುತ್ತೋ ಅದನ್ನು ಮಾತ್ರ ಕೌಂಟ್ ಮಾಡಿ. ಅವ್ರು ಮಾಡ್ತಾ ಇದಾರೆ ಗೊತ್ತಿಲ್ಲ, ಸಾಮಾನ್ಯ ಯಾರು ಮಾಡಿಲ್ಲ, ರಾಯರು ಮೊದಲುಕೊಂಡು ಎಲ್ಲರೂ ಮಾಡಿದ್ದು 21,600. ತಿಳ್ಕೊಂಡಿರಬೇಕು 84,000 ಚಿಲ್ಲರೆ ಆಗುತ್ತೆ ಅಂತ ತಿಳ್ಕೊಂಡಿರಬೇಕು. ಮಾಡೋದು ಮಾತ್ರ 21,600 ಅದೆಲ್ಲ ಹೇಳಿದ್ದು ಯಾಕೆ ಅಂದ್ರೆ ವಾಯು ವ್ಯಾಪಾರ ನಡೆಯೋದು ಇಲ್ಲಿ ಮಾತ್ರ, ಅಲ್ಲಿ ಬೇರೆ ತರ ವ್ಯಾಪಾರ ಆಗುತ್ತೆ. ಅದು ದೇವತೆಗಳಿಗೆ ಗೋಚರ, ದೇವತೆಗಳು ಸಮರ್ಪಣೆ ಮಾಡುತ್ತಾರೆ. ಆದ್ದರಿಂದ ಅಲ್ಲಿ ಆಗ್ತಾ ಇದ್ರು ನಾವು ಚಿಂತನೆ ಮಾಡಿ ಇದನ್ನ ಕೃಷ್ಣಾರ್ಪಣ ಬಿಡಬೇಕಾಗಿದ್ದು ಮಾತ್ರ ಇಷ್ಟು ಮಾತ್ರ. ಅದರದ್ದೇ ಒಡಕಲ್ಲ, ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಅದು ತಗೊಂಡೇ ಬರುತ್ತೆ, ಅದರದ್ದೇ ಒಡಕು ಇದಾದ್ದರಿಂದ ಇದು ಒಂದೇ ಆಗುತ್ತೆ. ಏನ್ ಬಂತಮ್ಮ? ಇಲ್ಲಿ ಸ್ವರೂಪ ದೇಹದಲ್ಲಿ ಏನೇನಿದ್ರೂ ಕೂಡ ಪ್ರೇರಕ ರೂಪಗಳಂತೂ ಒಂದೇ ಅಲ್ಲಮ್ಮ. ಆ ರೂಪಗಳ ಕೊಟ್ಟು ಹೇಳ್ತಾ ಇದ್ದಾರೆ ಅಲ್ಲಮ್ಮ. ಸ್ವರೂಪ ದೇಹದಲ್ಲಿ ಇದೇ ಹೆಸರಿಟ್ಟುಕೊಂಡು 16 ಕೂತಿವೆ ನಮ್ಮಲ್ಲಿ. ಅದು ಏನು ಕೂತಿವೆ ಅಲ್ಲಮ್ಮ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಈ 16 ಕಲೆಗಳೇನಿವೆಯಲ್ಲ, ಅದು ಸ್ವರೂಪ ದೇಹದಲ್ಲೂ ಇವೆ. ಅದು ಸ್ವರೂಪಕ್ಕೆ ಸಂಬಂಧಪಟ್ಟದ್ದವು, ಅದು ಪರ್ಮನೆಂಟ್ ಆಗಿರೋದು. ಅಂಥದ್ದೇ ಲಿಂಗದೇಹದಲ್ಲೂ ಇದೆ, 16 ಕಲೆಗಳು ಇವೆ. ಅಂತ 16 ಕಲೆಗಳೇ ಮತ್ತು ಸ್ಥೂಲ ದೇಹದಲ್ಲೂ ಮತ್ತು ಅಂಧದೇಹದಲ್ಲೂ ಇದೆ. ಆ 16 ಕಲೆಗಳಲ್ಲಿ ಆ ಕಲೆಗಳಿಗೆ 16 ಕಲೆಗಳು 4 ದೇಹದಲ್ಲಿ ಇದೆ ಇಲ್ವಾ? ಇದೆಯಾ ಇಲ್ವಾ? ಈ 16 ಕಲೆಗಳು ಹೌದು, ಅದು ಹೌದು, ಇದು ಹೌದು ಅಂತ ವ್ಯತ್ಯಾಸ ಆಗುತ್ತಲ್ಲ ಅಂತ ಕೇಳ್ತೀನಿ. ಸ್ವರೂಪ ದೇಹಕ್ಕೂ ಸ್ಥೂಲ ದೇಹಕ್ಕೂ ಈ ಕಲೆಗಳು ವ್ಯತ್ಯಾಸ ಆಗುತ್ತೆ, ಆ ಕಲೆ ವ್ಯತ್ಯಾಸನೇ ಆಗುತ್ತೆ. ಹಾಗ ನಿಮ್ಗೆ ರಿಪೇರ್ ಮಾಡ್ಬೇಕಾದ್ರೆ ಮೂಲಕ ಹೋಗಬೇಕು. ಎಲ್ಲಿ? ಬಿಂಬ ಸಂಸ್ಥಾಪನಾ ಪ್ರಕರಣದಲ್ಲಿ ದೇವರು ಏನಂತ ಹೇಳಿದ್ರು? ಸತ್ವ ರಜಸ್ತಮೋ ಗುಣಗಳು 3, ದೇವರಲ್ಲಿ ನಾಡಿಗಳು ಎಲ್ಲ ಹೇಳಿದ್ರು. ದೇವರಲ್ಲಿದೆಯಾ? ಇಲ್ಲಲ್ಲ. ಸತ್ವರಜಸ್ತಮೋ ಗುಣ ಸ್ಥಾನದಲ್ಲಿ ವಿಶ್ವ ತೈಸ ಪ್ರಾಜ್ಞ ರೂಪಗಳಿವೆ. ಹಾಗೆ ನಮಗೆ ಈ 16 ಕಲೆಗಳು ಅಂತ ಹೇಳಿದರೆ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚಭೂತ, ಪಂಚ ತನಮಾತ್ರ ಅಂತಿದ್ದರೆ ಆಯಾ ಸ್ಥಾನದಲ್ಲಿ ಅಪ್ರಾಕೃತವಾಗಿರತಕ್ಕಂತಹ ಭಾಗಗಳು ಸ್ವರೂಪ ದೇಹದಲ್ಲಿರುತ್ತೆ. ಲಿಂಗದೇಹದಲ್ಲಿ, ಅನಿರುದ್ಧ ದೇಹದಲ್ಲಿ, ಸ್ಥೂಲ ದೇಹದಲ್ಲಿ ಪ್ರಕೃತಿಗೆ ಸಂಬಂಧಪಟ್ಟ 16 ಕಲೆಗಳಿರುತ್ತೆ. ಈ 16 ಕಲೆಗಳು, ಈ 3 ದೇಹದಲ್ಲಿರುವ 16 ಕಲೆಗಳು, ಆ 16, ಆ 16ರಿಂದ ತಯಾರಾಗುತ್ತೆ ಈ 16. ಆ 16ರಿಂದ ನಾನು ಕೇಳಿದ ನಾನು ಮಾತು ಪೂರ್ತಿ ಕೇಳಿದ್ರೆ ಉತ್ತರ ಕೊಟ್ಬಿಟ್ಟು ನೀವು. ಆ 16 ಕಲೆಗಳಿಂದ ತಯಾರಾದ ಮುದ್ದೆಗಳು ಅಜ್ಞಾನ, ವಿಜ್ಞಾನ, ಚಿತ್ತ, ಬುದ್ಧಿ, ಅಶ್ರದ್ಧಾ, ವೈರಾಗ್ಯ, ಬಲ, ವೀರ್ಯ, ಇವೆಲ್ಲ ಯಾವುದು? 3 ಗುಣಗಳಿಂದ ತಯಾರಾದ ಈ 16 ಕಲೆಗಳಿಂದ ತಯಾರಾದ ಮುದ್ದೆಗಳೇ ಎಲ್ಲ 16 ಬಂತು. ಇದು ಸ್ವರೂಪ ದೇಹದಲ್ಲೂ ಇದೆ, ಲಿಂಗದೇಹದಲ್ಲೂ ಇದೆ, ಅನಿರುದ್ಧದಲ್ಲೂ ಇದೆ, ಸ್ಥೂಲ ದೇಹದಲ್ಲೂ ಇದೆ. ಈ 16, ಈ 16 ಎಲ್ಲಾ ಕಡೆ ನಿಂತಿವೆ. ಆದರೆ ಡಿಫರೆನ್ಸ್ ಏನಪ್ಪ ಅಂತ ಹೇಳಿದರೆ, ಈ 3 ದೇಹಗಳಲ್ಲಿ ಈ ಪಂಚಭೂತ, ಪಂಚ ಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚತನ ಮಾತ್ರ ಇವೇನಿದೆ, ಇದರಿಂದ ನಿರ್ಮಿತವಾದ 16 ಕಲೆಗಳಿಂದ ನಿರ್ಮಿತವಾದ ಈ 16 ಈ 3 ದೇಹದಲ್ಲಿದೆ.
ಅಲ್ಲಿ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚಭೂತ ಧರ್ಮ ಸಹಿತ ಒಂದು ಮನಸ್ಸು, ಇಷ್ಟರ ಸ್ಥಾನದಲ್ಲಿ ಅಪ್ರಾಕೃತವಾದ ಜೀವನ ಅವಯವಗಳು ನಿಂತಿವೆ. ಜೀವನೇ ಅದು ಬೇರೆ ಅಲ್ಲ. ಅಲ್ಲೂ ಅದಕ್ಕೆ ಹೆಸರದೆ ಹೇಗೆ ದೇವರಿಗೆ ದೇವರ ದೇಹದಲ್ಲಿ ವಿಶ್ವ ತೈಯಸ ಪ್ರಾಜ್ಞ ರೂಪಗಳಿಗೆ ಸತ್ವ ರಜಸ್ತಮೋ ಗುಣಗಳು ಎಂಬ ಹೆಸರಿದೆಯೋ, ಆದರೆ ಪ್ರಕೃತಿಗೆ ಸಂಬಂಧಪಟ್ಟ ಸತ್ವ ರಜಸ್ತಮೋ ಗುಣಗಳಲ್ಲವೋ, ಅವನ ರೂಪಗಳೇ ಇವೆಯೋ, ಹಾಗೆ 16 ಕಲೆಗಳು ಕೂಡ ಜೀವನದಲ್ಲಿ ಇದೆ. ಈಗ ಅರ್ಥ ಆಯ್ತಾ? ಇನ್ನಾಗಿಲ್ಲ, ಮತ್ತು ಆಲೋಚನೆ ಮಾಡಿ. ಸರಿ, ಶ್ರೀಕೃಷ್ಣ ಮತ್ತು ಸೇರೋದು 21.